ಜಗದೀಶ, ನಿನಗೆ ಥ್ಯಾಂಕ್ಸ್ ಅಂತ ಹೇಳಿದ್ರೆ ಭಾಳ ಸಣ್ಣದಾಕತ್ತು. ಇವತ್ತು ನನ್ನ ಮಗಳನ್ನ ಬದುಕಿಸ್ಬಿಟ್ಟೀನಿ. ನಿನ್ನ ಋಣ ಹೆಂಗೆ ತೀರಿಸ್ಲು? ಏನಾಗಪ್ಪ ಇದು? ನಮ್ಮಿಬ್ರು ದೋಸ್ತಿ ನಡುವೆ ಇದು ಬೇಕನ? ಋಣ ಪಣ ಅದು ಇದು ಎಲ್ಲ ಏನದಿಪ್ಪ ನೀ? ಆತಾತ್ಪ, ದೋಸ್ತಿ ಒಳಗೆ ಇದೇನು ಬೇಡ ಅಂತಿ, ಆದ್ರೆ ನಾ ದೋಸ್ತಿ ಒಳಗೆ ಏನು ಕೊಟ್ರು ನೀ ತಗೋಬೇಕು ಮತ್ತೆ. ಅದೆಲ್ಲ ಆಮೇಲೆ ನೋಡೋಣ, ನಾಳೆ ಆಫೀಸ್ ಕಡೆ ಬಾ. ಪುಣ್ಯ ಹತ್ಲೇರಿ ನಿಮ್ಗೆ. ಏನ್ ರೀತಿಗಿರ ನೀವು ಇಷ್ಟೊತ್ತು ಒಂದು ಆತಿಗೆ ನೀವು ಸುರು ಹಚ್ಕೊಂಡ್ರೆ ಆಮೇಲೆ ನಿಮ್ಮ ಮಗಳು ಸುರು ಹಚ್ಕೊಳ್ಳಿ. ಅದೆಲ್ಲ ಏನು ತಲೆ ಕೆಡಿಸ್ಕೋಬೇಡ್ರಿ. ನನಗಿನ್ನ ಹೆಚ್ಚಿಗೆ ಥ್ಯಾಂಕ್ಸ್ ಇವ್ರಿಗೆ ಹೇಳ್ರಿ. ನೀವು ಅವ್ರ ಕಂಪ್ಲೇಂಟ್ ವಾಪಸ್ ತಗೊಂಡಲ್ಲೇ ನಿಮ್ಮ ಮಗಳು ಹೊರಗೆ ಬಂದಂಗಾತು. ಕರೆ ಹೇಳಿದ್ರೆ ಅಸಲಿ ಥ್ಯಾಂಕ್ಸ್ ನೀವು ಅವ್ರಿಗೆ ಹೇಳ್ಬೇಕು. ಹೌದಪ್ಪ. ಆತು ತಗೊಳಪ್ಪ, ನನಗೀಗ ಟೈಮ್ ಇಲ್ಲ. ನಾಗಪ್ಪ ಆಫೀಸ್ ಕಡೆ ಬಾ, ಅಲ್ಲೇ ಮಾತಾಡೋಣ. ಈಗ ನನಗೆ ಮಧ್ಯಾಹ್ನ ಮೇಲೆ ಒಂದು ಕೋರ್ಟಲ್ಲಿ ಕೇಸ್ ಐತಿ, ಅದಕ್ಕೆ ಅರ್ಜೆಂಟ್ ಹೋಗ್ಬೇಕು. ಏನು ಅನ್ಕೋಬೇಡ, ನಾ ಬರ್ತೀನಿ. ಅದಕ್ಕೇರ ಬರ್ತೀನಿ ತಗೋರಿ. ಹ್ಞೂ ರೀ. ಪ್ರೇಮ ಬಾಯ್ಲಿ ನೋಡು ಪ್ರೇಮ, ತಪ್ಪು ಮಾಡೋದು ಸುಲಭ, ಅದರಿಂದ ತಪ್ಪಿಸ್ಕೊಳ್ಳೋದು ಕಠಿಣ ಐತಿ. ಯಾಕಂದ್ರೆ ಕಾನೂನು ಅನ್ನೋದು ಎಲ್ಲರಿಗಿಂತ ದೊಡ್ಡದೈತಿ. ಕಾನೂನು ಕೈಗಿಂದ ಯಾರು ತಪ್ಪಿಸ್ಕೊಳಕ್ಕೆ ಸಾಧ್ಯ ಇಲ್ಲ. ಇವತ್ತೇನ ಇವ್ರು ಮನಸ್ಸು ಮಾಡಿದ್ರು, ಕೇಸ್ ವಾಪಸ್ ತಗೊಂಡ್ರು, ಕಂಪ್ಲೇಂಟ್ ವಾಪಸ್ ತಗೊಂಡ್ರು, ನೀ ಬಚಾಯಿವಾದೆ. ಒಂದು ವೇಳೆ ಅವ್ರು ಕಂಪ್ಲೇಂಟ್ ವಾಪಸ್ ತಗೊಳ್ಳಿಲ್ಲ ಅಂದಿದ್ರೆ ನಿನ್ನ ಜೀವನವಿಡೀ ಎಲ್ಲ ನಿನ್ನ ಶಿಕ್ಷೆ ಕಡಿಮೆ ಮಾಡಿಸ್ಕೊಳಕ್ಕೆ ಹೊರಡಬೇಕಾಗಿತ್ತು, ಇಲ್ಲ ಶಿಕ್ಷೆ ಅನುಭವಿಸ್ಬೇಕಾಗಿತ್ತು. ಎರಡೇ ಆಪ್ಷನ್ ಇರ್ತಿತ್ತು. ಅದಕ್ಕೆ ಮನುಷ್ಯ ತಪ್ಪು ಮಾಡುವಾಗ ಕಾನೂನು ಒಂದು ಐತಿ ಅಂತ ವಿಚಾರ ಮಾಡಿ ತಪ್ಪುಗಳನ್ನ ಮಾಡಬೇಕು. ಏನು ಬೇಕಾದ್ರೂ ಆಗಲಿ, ಮುಂದಿಂದು ಈಗ ಮಾಡಿದ್ದ ಬಂತು ಅಂತ ಮಾಡಿದ್ರೆ ಈ ಥರ ಆಕೈತಿ. ಇನ್ಮೇಲಾರ ಒಳ್ಳೆ ಬುದ್ಧಿ ಕಲ್ಕೊಂಡು ಮಾಡಿದ ತಪ್ಪನ್ನ ಮತ್ತೆ ಮಾಡ್ದೆ ಒಳ್ಳೆ ದಾರಿ ಒಳಗೆ ಹೆಜ್ಜೆ ಇಟ್ಕೊಂಡು ಹೋಗೋದು ಕಲ್ಕೊ. ಆತ್ರಿ ಕಕ್ಕರ, ಒಂದ್ಸಲಿಗೆ ಈ ಥರ ತಪ್ಪು ಮಾಡೀನಿ, ಇನ್ನು ನನ್ನ ಜೀವನದಾಗ ಯಾವತ್ತೂ ಮಾಡೋದಿಲ್ರಿ. ಆತ ಇರಲಿ, ನಿನ್ನ ತಪ್ಪಿಂದ ನಿನಗೆ ಅರಿವಾಗಿ ನಿನಗೆ ಪಶ್ಚಾತ್ತಾಪ ಆಗಿ ಇನ್ನು ಯಾವತ್ತೂ ನಾನು ಪೊಲೀಸ್ ಸ್ಟೇಷನ್ ಮೆಟ್ಲು ಹತ್ತಬಾರ್ದು, ಈ ಥರ ಹೀನ ಕೃತ್ಯ ಮಾಡಬಾರ್ದು ನಾನು ಅನ್ನೋಂಥದ್ದು ನಿನ್ನ ಮನಸ್ಸಿಗೆ ಬಂದ್ರೆ ನೀ ತಪ್ಪುಗಳೇ ಮಾಡೋದಿಲ್ಲ. ಆತಾ ಬರ್ತೀನಿ, ಹುಷಾರು. ಆತ್ರಿ ಕಕ್ಕರ, ಬರ್ತೀನಿ ತಗೊಳ್ಳೋಣಗಪ್ಪ. ನಡೀರಿ, ಕಾರ್ ತೆಗೀರಿ. ಓಕೆ ಸರ್. ನಿಮ್ಮ ಹೆಸರು ರವಿ. ರವಿ ಅವರೇ, ಥ್ಯಾಂಕ್ ಯು ಸೋ ಮಚ್. ಬರ್ತೀನಿ ರೀ. ಆತ್ರಿ ಸರ್. ಬರೋಣಗಪ್ಪ. ಆಯ್ತು, ನಾಳೆ ಆಫೀಸ್ ಕಡೆ ಬರ್ತೀನಿ ಹೇಳು. ಆಯ್ತಾಯ್ತು, ಬಾಯ್. ಸರಳಿ ಹೇಳಿ. ಥೂ, ಯಾಕೆ ಅಳಾಗತ್ತಿ? ಅಲ್ಲ, ನಾವೆಲ್ಲ ಇಷ್ಟು ಕಷ್ಟಪಟ್ಟು ನೀನು ಹೊರಗೆ ತಂದ್ರೆ ನೀ ಅಳೋದ? ಥೂ ಅಳಬಾರ್ದವಾ? ಯಾಕೆ ಅಳೋದು? ಸರಳಿ, ನಾನು ನಿಂಗೆ ಎಷ್ಟೆಲ್ಲ ಅನ್ಯಾಯ ಮಾಡೀನಿ. ಇಷ್ಟಾದರೂ ನೀ ದೊಡ್ಡ ಮನಸ್ಸು ಮಾಡಿ ಕಂಪ್ಲೇಂಟ್ ವಾಪಸ್ ತಗೊಂಡು ನನ್ನ ಜೀವನ ಎರಡು ಉಳಿಸ್ಬಿಟ್ಲೆ ಸರಳಿ. ನಾನಿನ ಕಾಲ್ದೊಳಗೂ ಸಮ ಆಗಲಿಲ್ಲ. ಇವತ್ತು ನೀ ಮಾಡಿರೋ ಈ ಕೆಲಸಕ್ಕೆ ನನ್ನ ಮಗ ಪರದೇಶಿ ಆಗಲಿಲ್ಲಲೇ. ನಾನು ನಿಮ್ಗೆ ಎಷ್ಟೆಲ್ಲ ಏನೇನು ಮಾಡಿದ್ರು ಅದನ್ನ ಯಾವುದು ನಿಮ್ಮ ಮನಸ್ಸಿನಾಗ ಇಟ್ಕೊಳ್ದ. ಮತ್ತೊಂದ್ಸಲ ನಾನು ಉಳಿಸಿದಲ್ಲ ನಿನ್ನ ಋಣನ ಹೆಂಗೆ ತೀರಿಸ್ಲಿ ಸರಳಿ? ಸರಳಿ, ಖರೆ ಹೇಳ್ತೀನಿಲೆ, ನನ್ನ ಮಗನ ಮೆಗಾಣೆ ಇಟ್ಟು ಹೇಳ್ತೀನಿ, ಇನ್ನು ಯಾವತ್ತೂ ಇಂಥ ಕೆಟ್ಟ ಕೆಲಸನೂ ಮಾಡೋದಿಲ್ಲ, ನಾ ಇಂಥದ್ದು ಕೆಟ್ಟ ವಿಚಾರನೂ ಮಾಡೋದಿಲ್ಲ. ಸರಳಿ, ನಿನ್ನ ಕಾಲಿಗೆ ಬಿದ್ದು ಬೇಡ್ಕೊತೀನಿ, ನನ್ನಿಂದ ಏನಾರ ನಿನಗೆ ನಿಮ್ಮ ಮನೆಯವ್ರಿಗೆ ಏನಾದರೂ ಮೋಸ ಆಗಿದ್ರೆ, ನೋವು ಆಗಿದ್ರೆ ನನ್ನ ಕ್ಷಮಿಸ್ಲಿ ಸರಳಿ. ಪ್ರೇಮಿ, ಏನ್ಲೇ ಇದು ಹಲಸ? ಪ್ರೇಮಿ, ಏನಿದೆ ಹಿಂಗ ನೋಡ್ರಿ ಹೆಂಗ ಹೇಳ್ತಾಳ? ಅಕ್ಕರ ತ್ರಾಸ ಮಾಡ್ಕೊಳಕ್ ಹೋಗ್ಬೇಡ್ರಿ ಸರಳಿ, ಹೇಳು. ಹ್ಞೂಲೇ ಪ್ರೇಮಿ, ಯಾಕೆ 12 ವಿಚಾರ ಮಾಡಿ ತ್ರಾಸ ಮಾಡ್ಕೋತಿ? ಅಳದು ಹುಚ್ಚಿಗತ್ತೆ. ನಾವೇನು ನಿನ್ನ ಮ್ಯಾಗ ಸಿಟ್ಟು ತಿಳ್ಕೊಂಡಿಲ್ಲ, ನಿನ್ನ ಮ್ಯಾಗ ಏನು ನಾವೇನು ಸೇಡೆ ತೀರಿಸ್ಕೊಳ್ಳೋವಲ್ಲ. ನನಗೆ ನಿನ್ನ ಮ್ಯಾಗ ಎಲ್ಲ ನಟನು ನನಗೆ ದ್ವೇಷ ಇಲ್ಲ. ನೀ ಏನೇನು ತಲೆ ಕೆಡಿಸ್ಕೋಬೇಡ. ಮೊದಲು ಹೆಂಗಿದ್ನೋ ಈಗೂ ನಿನ್ನ ಜೋಡಿ ಹಂಗೆ ಇರ್ತೀನಿ, ಆತಿಲ್ಲ? ಹಂಗೆ ಏನಾರ ನಿನ್ನ ಮ್ಯಾಗ ಸಿಟ್ಟು ದ್ವೇಷ ಇಟ್ಕೊಂಡಿದ್ವಿ ಅಂದ್ರೆ ನಿನ್ನ ಕ್ಷಮಿಸಿಲ್ಲ ಅನ್ನೋದಾಗಿದ್ರೆ ನಿನ್ನ ಬಿಡಿಸ್ಕೊಳಕ್ಕೆ ಯಾಕೆ ಬರ್ತಿದ್ವಿ ನಾವು ಕಂಪ್ಲೇಂಟ್ ವಾಪಸ್ ತೊಗೊಂಡು? ಹೋದಿಲ್ರಿ? ಹ್ಞೂ ರೀ ಅಕ್ಕಾರ, ನಿಮ್ಮ ಮ್ಯಾಲೆ ನಮ್ಗೆ ಏನು ಸಿಟ್ಟಿಲ್ಲ ರೀ. ನಮ್ಗೆ ಅಷ್ಟ ಅಲ್ರಿ, ನಮ್ಮ ಹೂಗೂ ಸಹ ನಿಮ್ಮ ಮ್ಯಾಲೆ ಸಿಟ್ಟಿಲ್ಲ. ಈಗ ಸರಳಿಗಂತೂ ನಿನ್ನ ಮ್ಯಾಲೆ ಎಳ್ಳ ನಟನೂ ಸಿಟ್ಟಿಲ್ಲ ನೋಡ್ರಿ. ಸುಳ್ಳ ನೀವ ಏನಾರ ವಿಚಾರ ಮಾಡ್ಕೊಂಡು ಮನಸ್ಸಿಗೆ ತ್ರಾಸ ಮಾಡ್ಕೊಳತ್ತೀರಿ ಅಷ್ಟೇ. ಹ್ಞೂಲೇ ಪ್ರೇಮಿ, ನೀನ ಮನಸ್ಸಿನಾಗ ಏನೇನಾರು ಅನ್ಕೊಳಕತ್ತಿ. ನಾನು ಹಿಂಗೆ ಮಾಡಿದ್ನೇನ, ನನ್ನ ಮ್ಯಾಗ ಯಾರು ಏನಾರು ಅನ್ಕೊಂಡ್ರೇನ, ಹಂಗೆ ಹಿಂಗೆ ಅಂತ 12 ನೀನ ವಿಚಾರ ಮಾಡಕತ್ತಿ ಅಷ್ಟೇ. ಯಾರು ಏನು ತಿಳ್ಕೊಳಂಗಿಲ್ಲ. ನೀ ಏನಂತ ವಿಚಾರ ಮಾಡಕ್ಕೆ ಹೋಗ್ಬೇಡ. ಹೌದವಾ ತಂಗಿ? 12 ವಿಚಾರ ಮಾಡಕ್ಕೆ ಹೋಗ್ಬೇಡ. ಆಗಿದ್ದಾಗೊತ್ತು, ಮುಂದಾರ ಚಲೋ ರೀತಿಯಾಗಿ ಬದುಕೋದಿರ್ತೈತಿ. ನನ್ನ ಕಡೆಗಿಂದನೂ ತಪ್ಪಾಗೈತಿ. ನೀ ತಪ್ಪು ಮಾಡಿದ್ದೆಲ್ಲ ನಾನು ಸರಿ ಅನ್ಕೊಂಡು ಹೋದ್ನಲ್ಲ, ಅದು ನನ್ನ ತಪ್ಪಾಯ್ತವ. ಇನ್ನು ಮುಂದಾರ
ನೀನು ಚಲೋ ಹಾದಾಗ ನಡಿ. ಪ್ರೇಮಿ, ನಿನ್ಗೊಂದು ಮಾತು ಹೇಳ. ಹೇಳು. ಪ್ರೇಮಿ, ಇವತ್ತು ಕಂಪ್ಲೇಂಟ್ ವಾಪಸ್ ತಗೊಂಡು ನೀನು ಹೊರಗೆ ತಂದೇವಿ. ಮುಂದೆ ಒಂದು ದಿನ ಯಾಕಾರ ಈಕಿನ ಕಂಪ್ಲೇಂಟ್ ವಾಪಸ್ ತಗೊಂಡು ಹೊರಗೆ ತಂದಿವೋ ಅಂತ ನಮಗೆ ಅನಿಸ್ಬಾರ್ದು. ಊರಾನ ಮಂದಿನೂ ನಮ್ಗೆ ಚೀ ಅಂದು ಚಿಪ್ ಕಟ್ಟಬಾರ್ದು. ಹಂಗೆ ನಡ್ಕೊಡವ. ಈಗ ಒಂದು ನಿನ್ನ ಬಿಡಿಸ್ಕೊಂಡು ನಾವೇನೋ ಊರಾಗ ತೊಗೊಂಡು ಹೋಗ್ತೀವಿ. ನಾಳೆ ನೀವು ಮತ್ತೊಂದು ತಪ್ಪು ಮಾಡಿದಾಗ ಜನ ಊರಾನವರು ನಮಗಂತಾರೆ, ಅವತ್ತೈಕಿ ಜೈಲ್ನಾಗಿದ್ಲು, ಇವ್ರು ಯಾಕೆ ಬಿಡಿಸ್ಕೊಂಡು ಬಂದರು, ಸುಮ್ಮನೆ ಅಲ್ಲೇ ಬಿಡಬೇಕಿತ್ತು ಅಂತ ನಿನ್ನ ಜೊತೆಗೆ ನಮಗೂ ಚೀ ಅಂದು ಚಿಪ್ ಕಟ್ತಾರೆ. ಅದಕ್ಕೆ ಪ್ರೇಮಿ, ಹಿಂದೆ ನಡೆದಿದ್ದೇನೋ ನಡೆದು ಹೋತು. ನಾನು ಹಿಂದಿನ ತೆಗೆದು ಇವಾಗ ಏನು ಹೇಳೋದಿಲ್ಲ, ಅದನ್ನು ಹಡ್ಡೋದು ಬೇಡ. ನಾವು ಹಿಂದಿದಾಗಿದಾಗ ಹೋಗೈತಿ. ಮುಂದಾರ ಚಲೋ ಬುದ್ಧಿ ಕಲ್ಕೊಂಡು ಯಾರನ್ನು ನೋಡಿ ಹೊಟ್ಟೆ ಹುರ್ಕೊಳ್ಳೋದಂಗೆ ನಮ್ಮ ನಸೀಬದಾಗ ನಾವು ಏನು ಬೇಡ್ಕೊಂಡು ಬಂದಿದ್ದೈತಲ್ಲ ಆ ಜೀವನಾನ ನಾವು ಮನಸ್ಸಿಂದ ಸ್ವೀಕಾರ ಮಾಡಿ ಜೀವನ ಮಾಡೋದನ್ನು ಕಲ್ಕೋಬೇಕಲೇ ಪ್ರೇಮಿ. ಹಳೆ ಬುದ್ಧಿ ಬಿಟ್ಟು ಇನ್ನಾರ ಚಲೋ ಬುದ್ಧಿ ಕಲ್ಕೊಂಡು ಚಂದಾಗಿ ಇರೋದೊಂದು ಮಗ ಐತಿ. ಅದನ್ನು ಚಂದಾಗಿ ಬೆಳೆಸೋದು ಓಸೋದ್ರ ಕಡೆ ಲಕ್ಷ್ಯ ಕೊಡಲೆ. ಇಂಥ ಮಂದಿ ಹನ್ನೆರಡು ವಿಚಾರ ಮಾಡಿ ಹನ್ನೆರಡು ಹರಳಿ ಮಾಡಿಕೊಂಡು ಬಂದಿದ್ದ ಬಾರಿಸಿದ್ದ. ಹಾಂ, ಅಂಥವು ಮಾಡಕ್ಕೆ ಹೋದಿ, ಇವತ್ತು ಜೈಲ್ನಾಗ ಬಿದ್ದಿ. ಏನು ಸಿಕ್ತು? ಏನೂ ಸಿಗಲಿಲ್ಲ. ಒಂದು ಮಗನ ಕಳ್ಕೊಂಡು, ಒಂದು ಮಗ ದವಾಖಾನೆಯಾಗಿದ್ದ. ಇತ್ತಾಗ ನೀನು ಬಂದು ಜೈಲ್ನಾಗ ಬಿದ್ದಿ. ಈಗ ಗಂಡನು ನಿನ್ನ ಮೇಲೆ ಕಾಳಜಿ ಪ್ರೀತಿ ಕಳ್ಕೊಂಡಾನ. ಆವಂತೂ ನಿಮ್ಮ ಮನೆಯಿಂದ ಹೋದ್ರೆ ಸಾಕು ಅಂತ ಕಾಯಕತ್ತಾನ. ನೀನು ಕೆಟ್ಟ ಬುದ್ಧಿಯಿಂದ ಏನು ಸಾಧಿಸಿದಿ ಪ್ರೇಮಿ? ಏನು ಸಾಧಿಸಿದಿ? ನೀನು ಕೆಟ್ಟ ಬುದ್ಧಿಯಿಂದ ಕಳ್ಕೊಂಡಿದ್ದ ಜಾಸ್ತಿ ಐತಿ, ಪಡ್ಕೊಂಡಿದ್ದು ಏನೂ ಇಲ್ಲ. ಇನ್ನಾರ ಬುದ್ಧಿ ಬದಲಾಯಿಸ್ಕೊ. ಇನ್ನೊಂದು ಸಲಿಗೆ ಏನಾರು ಇಂಥ ತಪ್ಪು ಮಾಡಿದ್ರೆ ನೀನು ಜೀವನದಾಗ ನಾನು ನಿನ್ನ ಮಾತಾಡ್ಸೋದಿಲ್ಲ. ಇಲ್ಲ ಸರಳಿ, ನಾನು ಏನು ತಪ್ಪು ಮಾಡಿದೆ ಅಂತ ಈ ಒಂದು ವಾರ ಏನು ನಾ ಜೈಲ್ನಾಗಿದ್ಲಲ್ಲ ಆವಾಗ ನನಗೆ ಗೊತ್ತಾಗ್ಬಿಡ್ತು. ಇನ್ನು ಸತ್ರು ನನ್ನ ಹೊಟ್ಟೆ ಕಿಚ್ಚಿನ ಬುದ್ಧಿಯಿಂದ ಯಾವ ತಪ್ಪು ಮಾಡೋದಿಲ್ಲ. ಇನ್ನು ಯಾರು ನೋಡಿ ನಾನು ಹೊಟ್ಟೆ ಹುರ್ಕೊಂಡು ಜೀವನ ಮಾಡೋದಿಲ್ಲ. ನೀ ಹೇಳ್ದಂಗೆ ನಮ್ಮ ನಸೀಬದಾಗ ಏನು ಸಿಕ್ಕೈತಲ್ಲ ಅಷ್ಟ ಖುಷಿ ಪಡ್ತೀನಿ. ಸರಳಿ, ಇನ್ಯಾವತ್ತು ನೀ ಬಿಡಿಸ್ಕೊಂಡು ಬಂದಿದ್ದು ತಪ್ಪಾತು ಅಂತ ನಿಮ್ಗೆ ಅನಿಸಬಾರ್ದು. ನಾ ಹಂಗೆ ಭಾಳ ತೋರಿಸ್ತೀನಿ. ಆತಿಲ್ಲ, ನಾ ಮಾಡಿದ ತಪ್ಪಿಗೆ ಕ್ಷಮಿಸಿದ್ದೀನಿ ಅಂತ ಒಂದು ಸರಿಗೆ ಹೇಳಲೇ ಸರಳಿ, ಅಂದ್ರೆ ನನಗೆ ಸಮಾಧಾನ ಆಕೈತಿ. ಹೋಗ್ರಿ ಯಾಕಾರ ಏನು ಕ್ಷಮಿಸೋದಂತ ಅಲ್ಲ, ಒಂದ ಒಣಗ ಅಕ್ಕ ತಂಗಿರಂಗಿದ್ದೀರಿ, ಕ್ಷಮಿಸೋದಂತ ಆದಂತ ನಾವು ಕ್ಷಮಿಸ್ದಲ್ಲೇ ಅಲ್ಲ. ಮತ್ತು ಕಂಪ್ಲೇಂಟ್ ವಾಪಸ್ ತಗೊಂಡಿರೋದು ಮತ್ತೆ ಯಾಕಿನ್ನ ಅದು ವಿಚಾರ? ಹ್ಞೂ ಪ್ರೇಮಿ, ನೀನು ಯಾವತ್ತೋ ಕ್ಷಮಿಸೀನಿ ನಾನು. ಆತ, ನಿನ್ನ ಕ್ಷಮಿಸೀನಿ. ಆತಿಲ್ಲ ಸಮಾಧಾನ. ಇನ್ನು ಮುಂದಾರ ಒಳ್ಳೆ ಬುದ್ಧಿ ಕಲ್ಕೊಂಡು ಒಳ್ಳೆ ಜೀವನ ಮಾಡು ಅಷ್ಟೆ. ಆತಲ್ಲ, ಎಲ್ಲ ಮುಗೀತು. ಇನ್ಯಾಕೆ ಅಳಾಕತ್ತಿ? ಕಣ್ಣೀರು ಒರೆಸ್ಕೋ. ಸರಳಿ, ನನ್ನ ಮಗ ಹೆಂಗದನ್ಲಿ? ಹೆಂಗದಾನಂತ ಹೇಳಲಿ ಪಾಪ. ಅದಕ್ಕೆ ಇಲ್ಲಿ ಏನು ನಡೆಯಾಕತ್ತೈತೆ ಅನ್ನೋದು ಗೊತ್ತಾಗವಲ್ದು. ಏನೋ ಮುಂಜಾನೆ ಹೇಳ್ತೈತಿ, ತಾನ ತಯಾರಾಕತಿ, ಸಾಲಿಗೆ ಹೋಗ್ಕತಿ. ಇನ್ನೊಂದು ಹೇಳೇನ ಪ್ರೇಮಿ, ಯಾರ ಇದ್ರೂ ಜಗತ್ನ್ಯಾಗ ನಮ್ಮ ಮಕ್ಕಳಿಗೆ ತಾಯಿ ಇದ್ದಂಗೆ ಆಗೋದಿಲ್ಲ. ತಾಯಿ ಅಂತ ರಕ್ಷಣೆ ಜಗತ್ತಿನಾಗ ಮಕ್ಕಳಿಗೆ ಇನ್ನೊಂದಿಲ್ಲ. ಯಾರು ಎಷ್ಟು ಚಂದ ನೋಡ್ಕೋತಾರಂದ್ರೆ ತಾಯಿ ನೋಡ್ಕೊಂಡಂಗೆ ಆಗೋದಿಲ್ಲಲೇ ಪ್ರೇಮಿ. ಯಾಕೆ ನಮ್ಮ ಅತ್ತಿ ನನ್ನ ಗಂಡ ನನ್ನ ಮಗನ ಬರೋಬ್ಬರಿ ನೋಡ್ಕೊತಿಲ್ಲನ? ಏನು ನೋಡ್ಕೊತಾರೆ? ನಿಮ್ಮ ಅತ್ತಿಗೆ ವಯಸ್ಸಾಗೈತಿ, ಆಕಿನ ನೋಡ್ಕೊಳಕ ಇನ್ನೊಬ್ರು ಬೇಕು. ಇನ್ನು ನಿನ್ನ ಗಂಡ ಯಾವತ್ತೂ ಹೊಲದಾಗ ಇರ್ತಾನೆ, ಎಷ್ಟೊತ್ತಿಗೆ ಮನೆಗೆ ಬರ್ತಾನ, ಎಷ್ಟೊತ್ತಿಗೆ ಹೊಲಕ್ಕೆ ಹೋಗ್ತಾನ, ಒಂದು ತಿಳಿಯಂಗಿಲ್ಲ. ನಾನು ನನ್ನ ಮಗನ ನೋಡ್ಬೇಕಲೇ ಸರಳಿ. ನೋಡ್ಕೊಂಡು ಬಾ. ನಿನ್ನ ಮಗನ್ನ ನಿನಗೆ ನೋಡೋ ಅಧಿಕಾರ ಐತಿ. ಅದನ್ನು ತಡೆಯುವಂಥದ್ದು ಶಕ್ತಿ ಯಾರಿಗೂ ಇಲ್ಲ. ನಿನ್ನ ಮಗನ ನಿನಗಿನ್ನ ಕೊನೆಯವರೆಗೂ ಆಸರ. ಹೆಂಗಾರ ಮಾಡಿ ನಿನ್ನ ಮಗನ ನೀ ಸೇರ್ಕೊ. ಸರಳ, ಇನ್ನು ಹೊರಡಾನ? ಹೊತ್ತಾತು. ಹ್ಞೂ ರೀ, ಹೋಗೋಣ. ಚಿಗವರ ಕಾಕರ ಬರ್ತೀವಿ ತಗೋರಿ, ಹೊತ್ತಾತು. ಅಲ್ಪ ಏನಾರು ಒಂದಿಟ್ಟು ನಾಷ್ಟ ಮಾಡ್ತಿದ್ರಲ್ಲ, ನಡೀರಿ ನಾಷ್ಟ ಮಾಡಿ ಹೋಗೋಣ. ಏನು ಬ್ಯಾಡ್ರಿ ಕಾಕರ, ಹೊಕ್ಕಿ ಹೊತ್ತಾಗೈತಿ. ಅವು ಒಬ್ಬಕ್ಕೆ ಮನ್ಯಾಗ ಅದಾಳ, ಹುಡುಗರು ಸಾಲಿಯಿಂದ ಬರೋ ಹೊತ್ತಾಗೈತಿ. ಮತ್ತು ಈಕಿಲ್ಲ ಅಂದ್ರೆ ಹುಡುಗರು ಕಂಗಾಲಕ್ಕವ್ರಿ. ನಾವು ಬರ್ತೀವಿ ತಗೋರಿ. ಸರಳಿ? ಹ್ಞೂ ರೀ, ಬರ್ತೀವಿ ತಗೋರಿ. ಸರಳಿ, ಏನು ವಿಚಾರ ಮಾಡಬೇಡ, ಎಲ್ಲ ಸರಿ ಹೋಗ್ತೈತಿ. ಜೀವನದಾಗ ಕಷ್ಟ, ನೋವು, ಸುಖ ಎಲ್ಲ ಬರ್ತಿರ್ತೈತಿ, ಹೋಗಿರ್ತೈತಿ. ಈ ಕಷ್ಟ ಸುಖ ಏನೈತಿ ನೋಡು ಬದುಕನ್ಯಾಗ, ಈ ನೆರಳು ಬಿಸಿಲಿನ ಆಟ ಇದ್ದಂಗೆ ಬರ್ತಿರ್ತೈತಿ, ಹೋಗಿರ್ತೈತಿ. ಎದೆಗೊಂದು ಬೇಡ. ಹಾಂ ಪ್ರೇಮಿ, ನಿನಗೆ ಇನ್ನೊಂದು ಮಾತು ಹೇಳೋದು ಮರ್ತೆ ನೋಡು. ನಿಮ್ಮ ನಾದ್ನಿ ಶೈಲಾ ಮನೆಗೆ ಬಂದಿದ್ಲು. ಮತ್ತೆ ಅದಕ್ಕೆ ಬಂದಿದ್ಲು ಲೇಕಿ ಸರಳಿ? ನಮ್ಮ ಮನೇನ ಆಳು ಹಚ್ಚ
ಇನ್ನು ಏನು ಹಚ್ಬೇಕಂತ ಬಂದಾಳಕ್ಕೆ. ಪ್ರೇಮಿ ಆಕೆ ಬಂದಾಳಂತ ಹೇಳಿ ಅವಕ್ಕಿ ನಡುವ ನಿಮ್ಮ ನಡುವ ಜಗಳ ಹಚ್ಬೇಕಂತ ಈ ಮಾತು ಹೇಳಲಿಲ್ಲ. ನೋಡ್ಲೆ ಆಕೆಗೂ ಯಾರೂ ಇಲ್ಲ, ಪರದೇಶಿ ಮಗಳು. ಒಂದಿಟ್ಟು ನೀನು ದೊಡ್ಡ ಮನಸ್ಸು ಮಾಡ್ಕೊ, ದೊಡ್ಡ ಗುಣ ಕಲ್ಕೊ. ಆಕೆಗೂ ಒಂದ ಮಗಳೈತಿ. ಮೇಲಾಗಿ ಆಕೆಗೆ ಗಂಡೂ ಇಲ್ಲ, ಅಪ್ಪ ಅಮ್ಮನೂ ಯಾರೂ ಇಲ್ಲ. ಹೋಲ್ ಬಿಡುವ, ಅವರೂ ಇಲ್ಲ ಅಂದ್ರೆ ಹಿಂದೆ ಬಿದ್ದು ಅಣ್ಣ ತಮ್ಮದಿರು ಅಕ್ಕ ತಂಗಿದಿರು ಅದಾರಂದ್ರೆ ಅವರೂ ಇಲ್ಲ. ಅಣ್ಣನ ಸ್ಥಾನದಾಗನ ಈ ಸುರೇಶ್ ಅಣ್ಣ ಅದಾನ. ಏನೋ ಒಂದಿಟ್ಟು ಹೆಲ್ಪು ಅಂತ ಮಾಡಾಕತ್ತಾನ, ಮಾಡಲಿ ಬಿಡು. ಅವನು ಮಾಡೋ ಸಹಾಯಕ್ಕೆ ನೀ ಯಾಕೆ ಅಡ್ಡ ಹೋಗಿ ಕೆಟ್ಟಕ್ಕೆ ಆಕೈತಿ? ಅಲ್ಲೇ ಸರಣಿ, ಸಹಾಯ ಮಾಡೋದನ್ನ ಬೇಡ ಅನ್ನಲ್ಲ, ಪ್ರತಿಯೊಂದೂ ನಾವೇ ನೋಡ್ಕೊಳ್ಳೋದಂದ್ರೆ ನಮಗೂ ಸಂಸಾರ ಇಲ್ಲ ಅನ್ಲಿ. ಏನೂ ಆಗೋದಿಲ್ಲ. ಆ ಶೈಲಾನು ಭಾಳ ಚಲೋ ಹುಡುಗಿ ಅದ, ಕೊಡ್ತಾರಂತ ಕಿತ್ಕೊಳ್ಳಂತ ಹುಡುಗಿ ಅಲ್ಲಕ್ಕಿ. ನೀ ಆಕಿನ ಅರ್ಥ ಮಾಡ್ಕೊಳ್ಳೋದ್ರಾಗ ಸೋತಿ. ಇನ್ನು ಮುಂದಾರ ಅಕ್ಕಿ ಜೋಡಿ ನಿಮ್ಮ ಅತ್ತಿ ಜೋಡಿ ಚಂದಾಗಿ ಹೊಂದಾಣಿಕೆ ಮಾಡ್ಕೊಂಡು ಅಂದ್ರೆ ನೀನು ಬಾಳೆ ಸುದ್ದಾಕೈತಿ. ಯಾವಾಗಲೂ ನಮ್ಮವರು ತಮ್ಮವರು ಅಂತ ಜೀವನ ಮಾಡಬೇಕು. ಎಲ್ಲರನ್ನೂ ದೂರ ಇಟ್ಟು ನಾವ ಒಬ್ಬಕ್ಕೆ ತಿಂದು ಜೀವನ ಮಾಡ್ತೀವಿ ಅನ್ನೋದನ್ನು ಅದು ಸ್ವಾರ್ಥ ಜೀವನ ಎಂದೂ ಸುಖ ಕೊಡೋದಿಲ್ಲ ಪ್ರೇಮಿ. ಏನೋ ಒಬ್ಬ ಅನಾಥಕ್ಕೆ ಅದಾಳ, ಪರದೇಶಿ ಹೆಣ್ಮಗಳು. ಆಕಿಗೆ ಸಹಾಯ ಮಾಡಿದ್ರೆ ನಿನಗೂ ಪುಣ್ಯ ಹತ್ತತಿ. ಅದನ್ನು ಹೇಳಾಕಿ ಬಂದಿದ್ಲು ಅಂತ ಹೇಳಿದೆ ಅಷ್ಟೆ. ಏನಾಕಿ ಮಗಳಿಗೆ ಟೈಫಾಯ್ಡ್ ಆಗಿತ್ತಂತ ದವಾಖಾನೆಗೆ ಅಡ್ಮಿಟ್ ಮಾಡಿದ್ರಂತ, ಅದನ್ನು ಹೇಳಾಕಂತ ಬಂದಿದ್ಲು ಅಷ್ಟೆ. ನೀನು ಇನ್ನಾರ ನಿನ್ನ ಸಣ್ಣ ಬುದ್ಧಿ ತೆಗೆದು ಆಕೆ ಒಬ್ಬಕ್ಕೆ ಗಂಡು ಸತ್ತಕ್ಕಿ ನಿನ್ನ ತಂಗಿ ಸಮಾನ ಅದಾಳ ಅಂಥೇಳಿ ಆಕಿಗೆ ಒಂದಿಟ್ಟು ಕರ್ಣ ತೋರಿಸು ಅಷ್ಟೆ. ಈಗ ನಾ ಬಿಡಿಸ್ಕೊಂಡು ಬಂದಿದ್ದಕ್ಕೆ ಉಪಕಾರ ತೀರ್ಸೋಕ್ಕಾಗಲ್ಲ ಅಂದೆಲ್ಲ, ನೀ ಇಷ್ಟು ಮಾಡಿದ್ರೆ ನಮ್ಮ ಉಪಕಾರ ತೀರಿಸ್ದಂಗೆ ನೋಡುವ ಪ್ರೇಮಿ. ಪ್ರೇಮಿ ನಾ ಹೇಳಷ್ಟು ಹೇಳಿದ್ದೀನಿ, ಇನ್ನು ಬದಲಾಗೋದು ಬಿಡೋದು ನಿನಗೆ ಬಿಟ್ಟಿದ್ದು. ನಾ ಬರ್ತೀನಿ ರೀ. ಹಾಂ ತಂಗಿ. ಬಾ, ಟೆನ್ಷನ್ ತಗೋಬೇಡ. ಸರಳಿ ಹಾಂ ರೀ, ಬಂದೆ. ಪ್ರೇಮಿ ಬಂದು ನಿನ್ನ ಮಗನ ನೋಡ್ಕೊಂಡು ಹೋಗು. ಬರಲೇ? ನೋಡುವ ಪ್ರೇಮ, ನಾವು ನೀನು ಹೊರಗೆ ತರಕ್ಕೆ ಎಷ್ಟೆಲ್ಲ ಕಷ್ಟಪಟ್ಟಿವಿ. ಅದ್ರ ಜೊತೆಗೆ ಊರಾಗ ನಮ್ಮ ಮಾನನೂ ಹೋಗೈತಿ. ನಾಗಪ್ಪನ ಮಗಳು ಜೈಲಿಗೆ ಹೋಗ್ಯಾಳಂತ, ನಾಗಪ್ಪನ ಮಗಳು ಜೈಲಿಗೆ ಹೋಗ್ಯಾಳಂತ. ಎಲ್ಲರ ಹತ್ರನೂ ಗುಲ್ಲು ಆಗಿಬಿಟ್ಟೈತಿ. ಇನ್ನಾರ ಚಲೋ ಹಾಗೆ ನಡಿವ. ಇಲ್ಲ ಅಪ್ಪಾಜಿ, ಇನ್ನು ಯಾವತ್ತೂ ಹಂಗೆ ಮಾಡಲ್ಲ. ಅಪ್ಪಾಜಿ ನನಗೆ ನನ್ನ ಮಗನ ನೋಡ್ಬೇಕನ್ಸತ್ತೈತಿ. ಅಪ್ಪಾಜಿ ನಡಿ ಹೋಗಿ ನೋಡ್ಕೊಂಡು ಬರೋಣ. ಪ್ರೇಮ ಇವತ್ತು ಬೇಡವಾ, ಇವತ್ತಿಲ್ಲೇ ಹೊತ್ತಾಗಿದ್ದಿ. ಮೊದಲು ಮನೆಗೆ ಹೋಗೋಣ. ನೀ ಅಲ್ಲಿ ಜಳಕ ಮಾಡಿ ಚಂದಕ್ಕೆ ತಿಂದು 8 ದಿನ ಆತನ. ಇವತ್ತು ಮನೆಗೆ ಹೋಗಿ ಒಂದಿಟ್ಟೆಲ್ಲ ರೆಸ್ಟ್ ಮಾಡಿ ನಾಳೆ ಮುಂಜಾನೆ ಹೋಗಿ ನಿನ್ನ ಮಗನ ನೋಡ್ಕೊಂಡು ಬರೋಣ. ಪ್ರೇಮ ನಡಿ. ನಿನ್ನ ಮಾರಿ ನೋಡೋಕ್ಕಾಗವಲ್ದು. ನಿನ್ನ ಆಕಾರ ಹೆಂಗಾಗೈತೆ ನೋಡು. ನಿನ್ನ ನೋಡಿದ್ರೆ ನನ್ನ ಹೊಟ್ಟೆ ಕರಳು ಕಿವುಸದಂಗೆ ಆಗಾಗತ್ತೈತಿ. ನಡಿವ, ನಾಳೆ ನೋಡ್ಕೊಂಡ್ರಾತ್ ನಿನ್ನ ಮಗನ. ಮೊದಲು ಮನೆಗೆ ಹೋಗೋಣ ನಡಿ ಇವತ್ತು. ಯವ್ವ ಒಂದು ಸಲ ನೋಡ್ಕೊಂಡು ಹೋಗ್ಬಿಡನ್ಬೆ, ಇಲ್ಲಾಂದ್ರೆ ನನಗೆ ನಿದ್ದೆ ಹತ್ತೋದಿಲ್ಲ. ತಂಗಿ ನಾ ಹೇಳೋದು ಕೇಳು. ಅಲ್ಲಿ ಹೋದ್ರೆ ನೀ ಇನ್ನೂ ತೀರಾ ಬ್ಯಾಸ್ರಕ್ಕಿ. ಇವತ್ತು ಬೇಡ, ನಾಳೆ ಹೋಗಿ ನೋಡ್ಕೊಂಡು ಬರೋಣ. ನಡಿ, ನಾ ಹೇಳ್ದಷ್ಟು ಕೇಳ್ತೀವಿ ನೀ. ತಂಗಿ, ನಿಮ್ಮ ಅಪ್ಪಾಜಿ ಹೇಳ್ದಂಗೆ ಕೇಳು. ನಾಳೆ ಬರೋನು. ಅಲ್ಲ, ನಾಳೆ ಬರೋಣ ತಂಗಿ. ನಾಗಿ ನಡಿ, ಮೊದಲು ಹುಡುಗಿ ಒಂಚೂರು ಏನಾರು ನಾಷ್ಟ ತಿನ್ಸನ್. ನನಗೂ ಭಾಳ ಹೊಟ್ಟೆ ಹಸುವಾಗತ್ತೈತಿ. ಏನಾರು ತಿನ್ ಹೋಗೋಣ ನಡಿ. ನಡಿ ತಂಗಿ.